नमस्कार दिन व्यमान 30 मिनट्स के स्वागत नानु नबिता जैन बेगन क्षण प्रमुख व्यमान नोड़ता हमण मंगलूर सुरत्कल फाजिल हत्य के संबंध मतोर्वन वशक् पड़े दाड़ बड़ी कार चालक अजित जोसेफ वशक् पड़े विचारण ना आरोपी अजित को आरोपी कर्क मोदी स्पाट के बंद इयान कार पत् हच्द पोलिस मंगलूर इयान कारुति पड़ू अदर बिड़ी बण्द कारुर्पड़ने आरोपी अजित वशक् पड़े प्रचोदन मंगलूर नगर केंद्रित सतम प्रदेश मत योस्ट इले मत कानून सव्यवस्थे समस्या अथवा इतने अपराधिक प्रचोदने आगते लिस्ट केस बेदार मोदलने को प्रकरण निरंतर सो अदर कॉन्सिक्वे इवत ब प्रकरण ना नम सोशल मीडिया मॉनिटरिंग सेल अदर अधिकारी सिबंदी यार और कंप्लेंट मेले सेन पोलिस स्टेशन मंगलूर नगर सेन पोलिस स्टेशन ना दाखल अदर मुख्यवागी करावळ्ळियल्लि दोड्ड मट्टद कोमु संघर्ष स्फोटगोळ्ळुव साध्यते इदे राज्य गुप्तचर इलाके तिळिसिदे अंतंदु ಈ ಆರ್ಗನೈಸೇಷನ್ ಹೆಸರು ರೆಫರೆನ್ಸ್ ಗಳಲ್ಲಿ ಸೋಶಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡುತ್ತಿರುವಂತದ್ದು ಪೋಸ್ಟ್ ಮಾಡುತ್ತಿರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹತ್ಯೆಯಾದ ಪ್ರವೀಣ್ ಕುಟುಂಬಕ್ಕೆ ಸರ್ಕಾರದಿಂದ 25 ಲಕ್ಷ ಪರಿಹಾರ ನೀಡಲಾಗಿದೆ ಆದರೆ ಮಸೂದ್ ಫಾಜಿಲ್ ಕುಟುಂಬಕ್ಕೆ ಪರಿಹಾರ ಕೊಟ್ಟಿಲ್ಲ ಅದರಿಂದ ದಕ್ಷಿಣ ಕನ್ನಡ ಉಡುಪಿ ಮುಸ್ಲಿಂ ಸೆಂಟ್ರಲ್ ಕಮಿಟಿಯಿಂದ ಸಭೆ ನಡೆಸಿದ್ದು ಮಸೂದ್ ಫಾಜಿಲ್ ಕುಟುಂಬಕ್ಕೆ ತಲಾ 30 ಲಕ್ಷ ಪರಿಹಾರ ನೀಡಲು ನಿರ್ಧರಿಸಲಾಗಿದೆ ಅಲ್ಲದೆ ಸರ್ಕಾರದ ತಾರತಮ್ಯದ ವಿರುದ್ಧ ಮುಸ್ಲಿಂ ಸೆಂಟ್ರಲ್ ಕಮಿಟಿ ಆಕ್ರೋಶ ವ್ಯಕ್ತಪಡಿಸಿದೆ 10 ದಿವಸದಲ್ಲಿ 3 ಹತ್ಯೆ ಆಗ್ತದೆ ಇದರ ಬಗ್ಗೆ ಅವರು ಎರಡು ಹತ್ಯೆ ಬಗ್ಗೆ ಇನ್ನೊಂದು ಮುಸ್ಲಿಂ ಸಮುದಾಯ ಅಂತ ಹೇಳಿ ಗುರುತಿಸಿಕೊಂಡು ಅಥವಾ ಇಲ್ಲವೋ ಯಾವುದೇ ಒಂದು ವಿಚಾರದಲ್ಲಿ ಅವರು ಅದನ್ನು ಒಂದು ಪರಿಹಾರ ಮೂಲಕ ತೋರಿಸಿಲ್ಲ 25 ಲಕ್ಷ ಪರಿಹಾರ ಮಾಡಿದ್ದಾರೆ ನಾವು ಈ ಕೂಡಲೇ ಮುಖ್ಯವಾಗಿ ನಮ್ಮ ಸೆಂಟ್ರಲ್ ಕಮಿಟಿ ಅಧ್ಯಕ್ಷರ ಮಸೂದ್ ಅವರ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿದ್ದೇವೆ ಅದರಲ್ಲಿ ಒಂದು ನಿರ್ಣಯ ತಗೊಂಡಿದ್ದೆ ಕೂಡಲೇ ನಾವು ಸೆಂಟ್ರಲ್ ಕಮಿಟಿ ಮೂಲಕ ತಲಾ 30 ಲಕ್ಷ ರೂಪಾಯಿ ಒಂದೊಂದು ಹತ್ಯೆಗೀಡಾದ ಫಾಜಿಲ್ ಆಗಿರಬಹುದು ಮಸೂದ್ ಆಗಿರಬಹುದು ಅವರ ಮನೆಗೆ ಮುಟ್ಟಿಸುವಂತ ಕೆಲಸ ಕರಾವಳಿ ಸರಣಿ ಕೊಲೆಗಳ ಬಗ್ಗೆ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸರ್ಕಾರ ಎರಡು ಸಮುದಾಯವನ್ನ ಬೆಸೆಯುವ ಕೆಲಸ ಮಾಡುತ್ತಿಲ್ಲ ಸಿಎಂ ಬೊಮ್ಮಯ್ಯ ಅವರಿಂದ ಈ ರೀತಿಯ ಮಂಗಳೂರು ಪ್ರವಾಸದ ನಿರೀಕ್ಷೆ ಮಾಡಿರಲಿಲ್ಲ ಭಾವನಾತ್ಮಕವನ್ನ ವಿಚಾರವನ್ನ ಕೆದಕಿ ರಾಜಕೀಯ ಲಾಭ ಪಡೆಯುವ ಹುನ್ನಾರ ನಡೆಯತಾ ಇದೆ ನಾಳೆ ಮಂಗಳೂರಿಗೆ ಹೋಗಿ ಮೂರು ಕುಟುಂಬಕ್ಕೆ ಸಾಂತ್ವನ ಹೇಳ್ತೇನೆ ಅಂತ ಕುಮಾರಸ್ವಾಮಿ ಹೇಳಿದರು ಎಲ್ಲಾ ಸಮಾಜಗಳನ್ನ ಬೆಸಿತಕ್ಕಂತ ಕೆಲಸ ನಡೆಯತಾ ಇಲ್ಲ ಸಮಾಜಗಳಲ್ಲಿ ಪುನಃ ಒಂದು ದ್ವೇಷದ ವಾತಾವರಣವನ್ನೇ ತರ್ತಕ್ಕಂತ ಒಂದು ವಾತಾವರಣ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂತದ್ದು ಏನಿದೆ ನಾನು ಮುಖ್ಯಮಂತ್ರಿಗಳಿಂದ ಈ ರೀತಿ ಅವರ ಮಂಗಳೂರಿನ ಪ್ರವಾಸವನ್ನ ನಿರೀಕ್ಷೆ ಮಾಡಿರಲಿಲ್ಲ ಅವರು ನಡೆಕೊಂಡಂತ ರೀತಿ ಈ ಸರ್ಕಾರದ ನಡವಳಿಕೆಗಳು ರಾಜಕೀಯ ಪಕ್ಷಗಳ ನಡವಳಿಕೆ ಬಗ್ಗೆ ಇವತ್ತು ಜನರಲ್ಲೇ ಅಸಮಾಧಾನ ಇದೆ ನಾಳೆಯ ದಿನ ಬಹುಶಃ ನಾನು ಮಂಗಳೂರು ಹೋಗ್ತಾ ಇದ್ದೇನೆ ಈ ಹತ್ಯೆ ಆಗಿರತಕ್ಕಂತ ಮೂರು ಕುಟುಂಬಗಳನ್ನು ಭೇಟಿ ಮಾಡ್ತಾ ಇದ್ದೇನೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಹಾಗೂ ತುಮಕೂರಿನಲ್ಲಿ ಎನ್ಐಎ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಭಟ್ಕಳದಲ್ಲಿ ಅಬ್ದುಲ್ ಮುಕ್ತಾದಿರ್ ಹಾಗೂ ಆತನ ಸಹೋದರನನ್ನು ವಶಕ್ಕೆ ಪಡೆದಿದ್ದಾರೆ ಇವತ್ತು ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಸ್ಥಳೀಯ ಪೊಲೀಸರ ಸಹಕಾರದಲ್ಲಿ ದಾಳಿ ನಡೆಸಲಾಗಿದ್ದು ಇಬ್ಬರು ಐಎಸ್ಐಎಸ್ ಸಂಪರ್ಕದಲ್ಲಿದ್ದು ಐಎಸ್ಐಎಸ್ ನ ಬರಹಗಳನ್ನು ಭಾಷಾಂತರ ಮಾಡುತ್ತಿದ್ದರು ಎನ್ನಲಾಗಿದೆ ಕೋಲಾರದಲ್ಲಿ ಕಳೆದ ರಾತ್ರಿ ಧಾರಾಕಾರ ಮಳೆಯಾಗಿದ್ದು ಕೋಲಾರಮ್ಮ ಕೆರೆ ಒಂದೇ ರಾತ್ರಿಗೆ ಕೋಡಿ ಓಡಿದೆ ಈ ಕೆರೆ ಕೋಲಾರ ನಗರದ ಹೃದಯ ಭಾಗದಲ್ಲಿದ್ದು ಕೆರೆ ಕೋಡಿ ಹರಿತಾ ಇರುವ ದೃಶ್ಯ ವೀಕ್ಷಿಸಲು ಜನರು ಆಗಮಿಸುತ್ತಿದ್ದಾರೆ ಮಳೆ
अब्बर के व्यापारस्थर तत्तर नगर मंडिपेट अंगड़ी मलिगे मा नहीं नुग्गे पाइपलाइन तुंडी हार्डवेर मलिगे सीर हलू अंगड़ी मा नहीं नुग्गे इलेक्ट्रानिक वस्तु हार्डवेर वस्तु पाले हार्डवेर मालिक चंद्रशेखर आक्रोश व्यक्तपड़ लक्षांतर हण नष्ट गुंडी बेर हरिय बेहतर तले के कड़े आर तिंग हिंदे तेज गुंडी अवांतर सृष्टिया अंत ये तो मैं आपके कम है तो इससे ज्यादा तुमकूर जिले गुब्बिया केरे कोडी बिद्दिदे कोडी बिद्दिद्रिंद मीनुगळु केरेयिंद होर होग्तिवे आ वीडियो ईग एल्ला कडे वैरल आगिदे ವಿಜಯಪುರ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಉತ್ತಮ ಮಳೆಯಾಗಿದ್ದು ಎರಡು ದಿನಗಳಿಂದ ಸುರಿದ ಮಳೆಯಿಂದ ಡೋಣಿ ನದಿ ತಟದಲ್ಲಿ ಮತ್ತೆ ಪ್ರವಾಹ ಭೀತಿ ಎದುರಾಗಿದೆ ತಾಳಿಕೋಟೆ ತಾಲೂಕಿನ ಭಾಗದಲ್ಲಿ ಉಂಟಾಗುವ ಈ ಒಂದು ಪ್ರವಾಹ ಉಂಟಾಗುವ ಸಾಧ್ಯತೆ ಇದ್ದು ಜಲಾವೃತವಾಗಿದ್ದ ತಾಳಿಕೋಟೆ ಬಳಿಯ ಡೋಣಿ ನದಿಯ ಹಳೆಯ ಸೇತುವೆ ಈಗ ಸಂಚಾರಕ್ಕೆ ಮುಕ್ತವಾಗಿದೆ ಕಲಬುರಗಿ ಜಿಲ್ಲೆಯ ಆನಂದ ತಾಲೂಕಿನ ತೀರ್ಥ ಗ್ರಾಮದ ಶ್ರೀದೇವಿ ಅನ್ನುವ ಮಹಿಳೆ ಹಳ್ಳದಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾರೆ ನಿನ್ನೆ ಸಂಜೆ ಜಮೀನಿನಿಂದ ಮನೆಗೆ ಬರುವಾಗ ಅನಾಹುತ ಸಂಭವಿಸಿದೆ ಶ್ರೀದೇವಿಗಾಗಿ ಅಗ್ನಿಶಾಮಕ ಸಿಬ್ಬಂದಿ ಸೇರಿದಂತೆ ಗ್ರಾಮಸ್ಥರು ಹುಡುಕಾಟ ನಡೆಸುತ್ತಿದ್ದಾರೆ ಇನ್ನು ಭಾರೀ ಮಳೆಯಿಂದಾಗಿ ಬೆಂಗಳೂರಲ್ಲಿ ಗೃಹ ಪ್ರವೇಶಕ್ಕೆ ಸಿದ್ಧವಾಗಿದ್ದ ಮನೆಗೆ ನೀರು ನುಗ್ಗಿದೆ ಯಶವಂತಪುರ ಸರ್ಕಲ್ ಬಳಿ ಭಾರೀ ಗಾತ್ರದ ಮರ ಧರೆಗುರುಳಿದ್ದು ಅದೃಷ್ಟವಶಾತ್ ಭಾರೀ ಅನಾಹುತ ತಪ್ಪಿದೆ ವಾಹನಗಳ ಸಂಖ್ಯೆ ಕಡಿಮೆ ಹಿನ್ನೆಲೆ ಅನಾಹುತ ತಪ್ಪಿದ್ದು ಗೊರಗುಂಟೆ ಪಾಳ್ಯದಿಂದ ಯಶವಂತಪುರ ಸರ್ಕಲ್ ಕಡೆಗೆ ಬರುವ ರಸ್ತೆಯಲ್ಲಿ ಬೃಹತ್ ಗಾತ್ರದ ಮರ ಭೂಮಿಗೆ ಬಿದ್ದಿದೆ ಮಹಾಲಕ್ಷ್ಮಿ ಲೇಔಟ್ ತಗ್ಗು ಪ್ರದೇಶದ 10ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ ಮನೆಯಲ್ಲಿದ್ದ ಬಹುತೇಕ ವಸ್ತುಗಳೆಲ್ಲ ಮುಳುಗಡೆಯಾಗಿದ್ದು ಮಳೆ ನೀರು ಹೊರಹಾಕಲು ನಿವಾಸಿಗಳು ಪರದಾಡುತ್ತಿದ್ದಾರೆ भारी मळेगे गदग तालूकिन नागावि ग्रामदल्लि बेळेदिद्द मेक्केजोळ नाशवागिदे जमीनुगळल्लि मोळकालुद्द नीरु निंतिद्दु बेळेयेल्ल कोळिता इदे साल माडि बेळेदिद्द बेळे नीरु पालागिदे अंत अन्नदात कण्णीरिडुत्तिद्दाने स्थळक्के बरेद अधिकारिगळ विरुद्ध आक्रोश होरहाकिदाने नाक वर्षदिंद रैत इदे रीति हानियोळगन सिलुकि मत्ते सालदिंद साल सालदिंद साल साल मन्ना अन्नोदु बड्डी मन्ना अन्नोदु तुंबद वसूली बरोदु ई रीति बेळे परिहार इल्ल बेळे हानि इल्ल वर्ष वर्षानु 4 लक्ष गट्टले साल माडि रैत ईग बेळे हानिन पूर्ण नेलसम आगि गोंजोळद मेक्केजोळद पूर्ण नेलसम आगि पूर्ण हाळागि होगिते ओंदु काळ कूड बरोदिल्ल अदरग इदे रीति हानियागि प्रति वर्षनु ಬಿರುಗಾಳಿ ಬೀಸಿ ಮಳೆ ಬಿರುಗಾಳಿಗೆ ಬೀಸಿ ಎಲ್ಲ ನೆಲಸಮ ಆಗಿ ಗೋವಿಂದೋಳ ಒಂದು ಕಾಳು ಆಗಲಾರದಂತ ಪರಿಸ್ಥಿತಿ ಆಗಿತಿ ರೈತ ಲಕ್ಷಗಟ್ಟಲೆ ಸಾಲ ಮಾಡಿ ಬೀಜ ಗೊಬ್ಬರ ಕಳೆದಾಳು ಔಷಧ ಇದೆಲ್ಲ ಔಷಧದ ಬೆಲೆನೂ ಹೆಚ್ಚು ಗೊಬ್ಬರದ ಬೆಲೆನೂ ಹೆಚ್ಚು ಕಾಳಿನ ಬೀಜದ ಬೆಲೆನೂ ಹೆಚ್ಚು ರೈತಕ್ಕೆ ಏನು ಪರಿಹಾರ ಅನ್ನೋದೇ ಇಲ್ಲ ಬೀಜ ಸಬ್ಸಿಡಿ ಅಂತಾರೋ ಮಾರ್ಕೆಟ್ ನಾಗ 900 ಇತ್ತು 1200 1500 ಬೀಜ ತಂಬಂದು ಒಂದು ಪ್ಯಾಕೆಟಿಗೆ ಈ ರೀತಿ ಬೀಜನ ಹಾಕಿ ಭೂಮಿ ಬೆಳಗಾವಿಯಲ್ಲಿ ಜಾರಕಿಹೊಳಿ ಸೋದರರ ವಿರುದ್ಧ ಮಾಜಿ ಶಾಸಕ ಫಿರೋಜ್ ಸೇಟ್ ಸಮರ ಸಾರಿದ್ದಾರೆ 2023 ರ ಚುನಾವಣೆಯನ್ನ ಕಾಂಗ್ರೆಸ್ ಪಕ್ಷದಿಂದಲೇ ಸ್ಪರ್ಧೆ ಮಾಡುತ್ತೇನೆ ಫಿರೋಜ್ ಸೇಟ್ ಹಾಗೂ ಪರಿವಾರದವರಿಗೆ ಕಾಂಗ್ರೆಸ್ ಪಕ್ಷ ಒಂದೇ ಇದೆ ಕೆಲವರ ಹಾಗೆ ಆ ಪಕ್ಷ ಈ ಪಕ್ಷ ಅಂತ ಸ್ಪರ್ಧಿಸಲ್ಲ ಅಂತ ಫಿರೋಜ್ ಸೇಟ್ ಟಾಂಗ್ ಕೊಟ್ಟಿದ್ದಾರೆ उनके सपोर्टर्स हम किसी के सपोर्टर रहेंगे ये किसी के सपोर्टर रहेंगे वो किसी के उनके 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 में वो बात से थोड़ा भिन्न अभिप्राय होता है एक बार सेटल हो जाएगा सभी आपको एक ही तरफ दिखेंगे
और हम तो मेन रोड पे चलने वाले लोग हैं, साइड लाइन फुटपाथ ये वो हमने देखा ही नहीं है कभी, और बहुत फास्ट चलते हैं, जब चलते हैं आराम करते तो आराम करते हैं, जब और जब फास्ट चलते हैं तो हॉर्न बजाते हैं, सड़क गया तो सड़क गया, नहीं तो फिर क्या करेंगे। फिरोज सेठ इलेक्शन लड़ेंगे और पार्टी से ही लड़ेंगे। थैंक यू।